हुबली धारवाड़ महानगर पालिके व्याप्तिया 9 वार्डगळु मत्तु धारवाड़ ग्रामीण सुमारु 50क्कू हेच्चु हळ्ळिगळन्नु ओळगोंड मतक्षेत्रवे धारवाड़ ग्रामीण क्षेत्र। ई क्षेत्रद विशेष अंतंद्रे ओम्मे गेद्दवरु इल्लि मत्तोम्मे एरडने बारिगे सततवागि गेलुवु साधिसिरुव इतिहास इल्ल। नगर मत्तु ग्रामीण संस्कृतिय सम्मिळितवागिरो ई क्षेत्रदल्लि चुनावणा ट्रेंड हेगिदे नोडोण बन्नि। धारवाड़ ग्रामीण क्षेत्र के यारे अधिपति कांग्रेस बीजेपी नदे जिद्दाजिद्दीन पैपोटी। धारवाड़ ग्रामीण क्षेत्र प्रति चुनावेलू एर राष्ट्रीय पक्ष नदे रोचक हणाहणि नड़यते। मजी सचिव विनय कुलकर्णी स्पर्धित क्षेत्र धारवाड़ ग्रामीण विधानसभा क्षेत्र फ्रीडम आपल कल मीन साकणे मीन कोटिगू हेच्चु फ्रीडम आप बल्केदारे खर्चिल माराटे। आदरे विनय कुलकर्णी स्वक्षेत्रदल्लि चुनावणेगे स्पर्धिसद परिस्थितियल्लिद्दारे। हीगागि ई बारियू बीजेपी मत्तु कांग्रेसनल्लि व्यापक पैपोटि इदे। बीजेपिय अमृत देसाई हालि शासकरागिद्दारे, आदरू सह बीजेपियल्लि 4क्कू हेच्चु टिकेट आकांक्षिगळिद्दु एल्लरू बलिष्ठरे आगिरोदरिंद अंतिम पट्टि होरबिद्दागले अधिकृत अभ्यर्थी यारु अन्नोदु गोत्तागलिदे। शासक देसाई अभिवृद्धि विचार हिंदे बिद्दिल्लवादरू पक्षद वलयदल्ले अवरिगे सेड्डु होडेदु टिकेट तरलु लाबी जोरागी नडेदिदे। पक्षद टिकेट सिक्के सिगुत्ते अन्नो विश्वास अमृत देसाई अवरिगे इदेयादरू पक्षद मानदंड समीक्षे इन्नू गोजलागिये इदे। 2013 ರಲ್ಲಿ ಕೆಜೆಪಿ ಅಭ್ಯರ್ಥಿಯಾಗಿ ಗಮನಾರ್ಹ ಮತ ಪಡೆದಿದ್ದ ತವನಪ್ಪ ಅಷ್ಟಗಿ ಹೆಸರು ಕೇಳಿಬರುತ್ತಿದೆ। 2008 ರಲ್ಲಿ ಶಾಸಕಿಯಾಗಿದ್ದ ಸೀಮಾ ಮಸೂತಿ ಸಹ ಮತ್ತೊಮ್ಮೆ ಅವಕಾಶ ಮಾಡಿಕೊಡಿ ಎನ್ನುತ್ತಿದ್ದಾರೆ। ಧಾರವಾಡದ ಅಮರಶೆಟ್ಟಿ ಕುಟುಂಬದ ಸವಿತಾ ಅಮರಶೆಟ್ಟಿ ಸಹ ಬಿಜೆಪಿ ಟಿಕೆಟ್ಗೆ ಲಾಬಿ ನಡೆಸುತ್ತಿದ್ದಾರೆ। ಸಾಮಾಜಿಕ ಹೋರಾಟಗಳ ಮೂಲಕ ಸುದ್ದಿಯಲ್ಲಿರುವ ಬಸವರಾಜ್ ಕೊರವರ ಕೂಡ ಬಿಜೆಪಿ ಆಕಾಂಕ್ಷಿಯಾಗಿದ್ದು ಟಿಕೆಟ್ ಸಿಗದಿದ್ದರೆ ಪಕ್ಷೇತರರಾಗಿ ಸ್ಪರ್ಧಿಸಿ ಬಿಜೆಪಿಗೆ ಸೆಡ್ಡು ಹೊಡೆಯುವ ಲೆಕ್ಕಾಚಾರದಲ್ಲಿದ್ದಾರೆ। ಕಾಂಗ್ರೆಸ್ನಲ್ಲಿ ಮಾಜಿ ಸಚಿವ ವಿನಯ್ ಕುಲಕರ್ಣಿ ಇಂದಿಗೂ ಕ್ಷೇತ್ರದಲ್ಲಿ ಹಿಡಿತ ಹೊಂದಿದ್ದರು। ಯೋಗೇಶ್ ಗೌಡ ಕೊಲೆ ಪ್ರಕರಣವೇ ಉರುಳಾಗಿ ಪರಿಣಮಿಸಿದೆ। ಜಿಲ್ಲೆಯ ಪ್ರವೇಶಕ್ಕೆ ನಿರ್ಬಂಧ ಹೇರಿರೋದ್ರಿಂದ ಚುನಾವಣೆಗೆ ಸ್ಪರ್ಧಿಸಲು ಸಾಧ್ಯವಾಗುತ್ತಿಲ್ಲ। ಪತಿಯ ಅನುಪಸ್ಥಿತಿಯಲ್ಲಿ ಪತ್ನಿ ಶಿವಲೀಲಾ ಕುಲಕರ್ಣಿಯೇ ಕ್ಷೇತ್ರದ ಕಾರ್ಯಕರ್ತರನ್ನು ಸಂಭಾಳಿಸುತ್ತಿದ್ದಾರೆ। ಹಾಗಾಗಿ ತಮ್ಮ ಪತ್ನಿ ಶಿವಲೀಲಾಗೆ ಟಿಕೆಟ್ ನೀಡಬೇಕೆಂದು ಬಹಿರಂಗವಾಗಿಯೇ ಹೇಳಿದ್ದಾರೆ। ಧಾರವಾಡ ಅಂಜುಮನ್ ಸಂಸ್ಥೆ ಮಾಜಿ ಅಧ್ಯಕ್ಷ ಇಸ್ಮಾಯಿಲ್ ತಮಾಟಗಾರ ಈ ಬಾರಿ ಧಾರವಾಡ ಗ್ರಾಮೀಣ ಕ್ಷೇತ್ರದ ಮೇಲೆ ಕಣ್ಣಿಟ್ಟಿದ್ದಾರೆ। ಕ್ಷೇತ್ರದಲ್ಲಿ ಅಲ್ಪಸಂಖ್ಯಾತ ಮತದಾರರು ಹೆಚ್ಚಿನ ಸಂಖ್ಯೆಯಲ್ಲಿದ್ದು ತಮಗೆ ಟಿಕೆಟ್ ನೀಡಬೇಕು ಎಂದು ಪಟ್ಟು ಹಿಡಿದಿದ್ದಾರೆ। ಈ ಕ್ಷೇತ್ರ ಬಿಜೆಪಿ ಮತ್ತು ಕಾಂಗ್ರೆಸ್ ನಡುವಿನ ಜಿದ್ದಾಜಿದ್ದಿನ ಕ್ಷೇತ್ರವಾಗಿದ್ದು ಜೆಡಿಎಸ್ ನಿಂದ ಮಂಜುನಾಥ್ ಹಗೆದಾರ, ಆಪ್ ನಿಂದ ಬಸಯ್ಯ ಹಿರೇಮಠ್ ಮತ್ತಿತರರ ಹೆಸರು ಕೇಳಿಬರುತ್ತಿವೆ। ಧಾರವಾಡ ಗ್ರಾಮೀಣ ಕ್ಷೇತ್ರದ ಆಕಾಂಕ್ಷಿಗಳು ಯಾರ್ಯಾರು ಅಂತ ನೋಡೋದಾದ್ರೆ ಬಿಜೆಪಿ ಇಂದ ಅಮೃತ್ ದೇಸಾಯಿ, ಸೀಮಾ ಮಸೂತಿ, ಸವಿತಾ ಅಮರಶೆಟ್ಟಿ, ಬಸವರಾಜ್ ಕೊರವರ, ತವನಪ್ಪ ಅಷ್ಟಗಿ, ಕಾಂಗ್ರೆಸ್ ನಿಂದ ಶಿವಲೀಲಾ ಕುಲಕರ್ಣಿ, ಇಸ್ಮಾಯಿಲ್ ತಮಟಗಾರ, ಜೆಡಿಎಸ್ ನಿಂದ ಮಂಜುನಾಥ್ ಹಗೆದಾರ। ಧಾರವಾಡ ಗ್ರಾಮೀಣ ಕ್ಷೇತ್ರದಲ್ಲಿ 2 ಲಕ್ಷಕ್ಕೂ ಹೆಚ್ಚು ಮತದಾರರಿದ್ದಾರೆ। ವೀರಶೈವ ಲಿಂಗಾಯತ ಮತದಾರರೇ ಪ್ರಾಬಲ್ಯ ಹೊಂದಿದ್ದು ಮುಸ್ಲಿಂ ಮತಗಳು ಹೆಚ್ಚಿನ ಸಂಖ್ಯೆಯಲ್ಲಿವೆ। ಧಾರವಾಡ ಗ್ರಾಮೀಣ ಕ್ಷೇತ್ರದ ಮತದಾರರ ವಿವರ ನೋಡೋದಾದ್ರೆ ಒಟ್ಟು ಮತದಾರರ ಸಂಖ್ಯೆ 2,03,432, ಪುರುಷ ಮತದಾರರು 1,02,535, ಮಹಿಳಾ ಮತದಾರರು 1,88,000। ಜಾತಿವಾರು ಮತ ಲೆಕ್ಕಾಚಾರವನ್ನ ಗಮನಿಸೋದಾದ್ರೆ ಲಿಂಗಾಯತರು 85,000, ಮುಸ್ಲಿಂ 40,000, 18,000 ಕುರುಬ, ಮರಾಠ 14,000, 25,000 ಎಸ್ಸಿ ಎಸ್ಟಿ, ಜೈನ 10,000 ಮತದಾರರಿದ್ದಾರೆ। ಒಟ್ಟಾರೆ ಧಾರವಾಡ ಗ್ರಾಮೀಣ ಕ್ಷೇತ್ರ ಈ ಬಾರಿ ಮಾಜಿ ಸಚಿವ ವಿನಯ್ ಕುಲಕರ್ಣಿ ಅನುಪಸ್ಥಿತಿಯಲ್ಲಿ ಚುನಾವಣೆ ನಡೆಯಲಿದೆ। ಎರಡು ರಾಷ್ಟ್ರೀಯ ಪಕ್ಷಗಳಿಗೆ ಬಂಡಾಯದ ಭಯ ಕಾಡುತ್ತಿದೆ। ಎರಡು ಪಕ್ಷಗಳಲ್ಲಿ ಟಿಕೆಟ್ ಸಿಗದವರು ಪಕ್ಷೇತರ ಅಥವಾ ಜೆಡಿಎಸ್ ಗೆ ಜಂಪ್ ಆದರೂ ಅಚ್ಚರಿ ಇಲ್ಲ। ಪವರ್ ಟಿವಿ ಧಾರವಾಡ। ಹಾಗಾದ್ರೆ ಧಾರವಾಡ ಗ್ರಾಮೀಣ ಕ್ಷೇತ್ರದ ಗದ್ದುಗೆ ಯಾರ ಪಾಲಾಗುತ್ತೆ? ಬಿಜೆಪಿಗಾ, ಕಾಂಗ್ರೆಸ್ಗಾ, ಅಥವಾ ಇತರರ ಪಾಲಾಗುತ್ತಾ, ಅಥವಾ ಜೆಡಿಎಸ್ ಈ ಕ್ಷೇತ್ರದಲ್ಲಿ ಪಾರುಪತ್ಯ ಮರಿಗುತ್ತಾ? ಕಾಲ್ ಮಾಡಿ, ವೋಟ್ ಮಾಡಿ, ನಮ್ಮ ಅತಿದೊಡ್ಡ ಸಮೀಕ್ಷೆಯ
ಈ ದಿನದ ಮೂರನೇ ಕ್ಷೇತ್ರ ಧಾರವಾಡ ಗ್ರಾಮಾಂತರ ಅಸೆಂಬ್ಲಿ ಕ್ಷೇತ್ರದ ಸರ್ವೆ ಮುಗಿದಿದೆ. ಈ ಕ್ಷೇತ್ರದಿಂದಲೂ ಕೂಡ ಬಹಳ ಹೆಚ್ಚಿನ ಸಂಖ್ಯೆಯಲ್ಲಿ ಕರೆಗಳಾಗಮಿಸಿವೆ. ಧಾರವಾಡ ಜಿಲ್ಲೆಯ ಪ್ರಮುಖ ಕ್ಷೇತ್ರಗಳಲ್ಲಿ ಇದು ಕೂಡ ಒಂದು. ಈ ದಿನದ ಮೂರನೇ ಅಸೆಂಬ್ಲಿ ಕ್ಷೇತ್ರ ಇದರ ಮತದಾನದ ಫಲಿತಾಂಶವನ್ನು ಇದೀಗ ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಧಾರವಾಡ ಗ್ರಾಮಾಂತರ ಕ್ಷೇತ್ರದ ಜನ ಬಹಳಷ್ಟು ರೆಸ್ಪಾನ್ಸ್ ಕೊಟ್ಟರು, ಸಾವಿರ ಸಾವಿರ ಸಂಖ್ಯೆಯಲ್ಲಿ ಕರೆ ಮಾಡಿದ್ರು. ಹಾಗಾದ್ರೆ ಅಲ್ಲಿನ ಟ್ರೆಂಡ್ ಹೇಗಿದೆ, ಯಾರ ಪರವಾಗಿ ಮತದಾರನ ಮನಸ್ಸಿದೆ? ಧಾರವಾಡ ಗ್ರಾಮಾಂತರ ಕ್ಷೇತ್ರದಿಂದ ಬಂದಂತ ಒಟ್ಟು ಕರೆಗಳು 9994, 9026 ಪುರುಷರು, 968 ಮಹಿಳಾ ಮತದಾರರು ಒಟ್ಟು ಕರೆ ಮಾಡಿದ್ದಾರೆ. ಇವರ ಪೈಕಿ ಇತರೆ ಅಭ್ಯರ್ಥಿಗಳ ಪರವಾಗಿ 233 ಮತಗಳು ದಾಖಲಾಗಿವೆ. ಇನ್ನು ಬಿಜೆಪಿ ಪರವಾಗಿ 4946, ಆಲ್ಮೋಸ್ಟ್ 5000ಕ್ಕಿಂತ 46 ಕಮ್ಮಿ ಇದೆ. ಬಿಜೆಪಿ ಪರ 4461 ಪುರುಷರು, 485 ಮಹಿಳೆಯರು ಓಟ್ ಹಾಕಿದ್ರೆ ಜೆ ಡಿ ಎಸ್ ಪರ 925 ಮತಗಳು ದಾಖಲಾಗಿದೆ. 892 ಪುರುಷರು, 33 ಮಹಿಳಾ ಮತದಾರರು ಜೆ ಡಿ ಎಸ್ ಪರವಾಗಿ ಬೆಂಬಲ ಕೊಟ್ಟರೆ ಕಾಂಗ್ರೆಸ್ ಪಕ್ಷದ ಪರವಾಗಿ 3890 ಮತಗಳು ದಾಖಲಾಗಿದೆ. 3452 ಪುರುಷರು, 438 ಮಹಿಳೆಯರು ಕಾಂಗ್ರೆಸ್ ಪಕ್ಷದ ಪರವಾಗಿ ತಮ್ಮ ಹಕ್ಕು ಚಲಾವಣೆ ಮಾಡಿದ್ದಾರೆ. ಧಾರವಾಡ ಗ್ರಾಮಾಂತರ ಕ್ಷೇತ್ರದ ಟ್ರೆಂಡ್, ಅಲ್ಲಿನ ಸ್ಟ್ರೈಕ್ ರೇಟ್ 39% ಕಾಂಗ್ರೆಸ್ಗೆ, 50% ಬಿಜೆಪಿಗೆ, ಹೆಚ್ಚು ಕಡಿಮೆ 9% ಜಾತ್ಯತೀತ ಜನತಾದಳಕ್ಕೆ, ಇನ್ನುಳಿದಂತೆ 2% ಮತ ಧಾರವಾಡ ಗ್ರಾಮಾಂತರ ಕ್ಷೇತ್ರದಲ್ಲಿ ಇತರೆ ಅಭ್ಯರ್ಥಿಗಳ ಪರವಾಗಿ ಹೋಗ್ತಾ ಇದೆ. ಸೊ ಇಲ್ಲಿ ಬಿಜೆಪಿ ವರ್ಸಸ್ ಕಾಂಗ್ರೆಸ್, ಕಾಂಗ್ರೆಸ್ ವಿರುದ್ಧ 1056 ಮತಗಳ ಅಂತರದಲ್ಲಿ ಬಿಜೆಪಿ ಮುನ್ನಡೆಯನ್ನ ಕಾಯ್ದುಕೊಂಡಿದೆ. ಸೊ ಧಾರವಾಡ ಗ್ರಾಮಾಂತರ ಚುನಾವಣಾ ಪೂರ್ವ ಸಮೀಕ್ಷೆಯಲ್ಲಿ ಬಿಜೆಪಿ ಮುನ್ನಡೆಯನ್ನ ಕಾಯ್ದುಕೊಂಡಿದೆ. ಬಿಜೆಪಿ ಈ ಬಾರಿ ಗೆಲ್ಲುತ್ತೆ ಅಂತ ಹೇಳ್ತಾ ಇದೆ ಪವರ್ ಟಿವಿಯ ನಮ್ಮ ಈ ಸಮೀಕ್ಷೆ. ಜಿದ್ದಾಜಿದ್ದಿನ ಕ್ಷೇತ್ರ ಮತ್ತೊಮ್ಮೆ ಕೇಸರಿ ಬಾವುಟ ಹಾರತ ಅನ್ನೋ ಪ್ರಶ್ನೆ ಇದೆ. ಕಾಂಗ್ರೆಸ್ ತೀವ್ರ ಪೈಪೋಟಿಯ ನಡುವೆಯೂ ಕೂಡ ಬಿಜೆಪಿ ಪರವಾಗಿ ಮತದಾರನ ಒಲವಿದೆ. ವಿನಯ್ ಕುಲಕರ್ಣಿ ಅನುಪಸ್ಥಿತಿಯಲ್ಲಿ ಕಾಂಗ್ರೆಸ್ಗೆ ಹಿನ್ನಡೆ ಆಗುವ ಸಾಧ್ಯತೆ ಇದೆ. ಧಾರವಾಡ ಗ್ರಾಮಾಂತರ ಕ್ಷೇತ್ರದ ಚುನಾವಣಾ ಪೂರ್ವ ಫಲಿತಾಂಶ. ಬಿಜೆಪಿ ಟಿಕೆಟ್ಗಾಗಿ ಈಗಾಗಲೇ ಶಾಸಕ ಅಮೃತ ದೇಸಾಯಿ ಸೇರಿದಂತೆ 5 ಜನ ಪೈಪೋಟಿಗಿಳಿದಿದ್ದಾರೆ. ಮಾಜಿ ಶಾಸಕಿ ಸೀಮಾ ಮಸೂತಿ, ತವನಪ್ಪ ಅಷ್ಟಗಿ, ಬಸವರಾಜ ಕೊರವರ, ಸವಿತಾ ಫೈಟಲ್ಲಿದ್ದಾರೆ. ಕಾಂಗ್ರೆಸ್ ಪಕ್ಷದಲ್ಲಿ ಶಿವಲೀಲಾ ಕುಲಕರ್ಣಿ, ಇಸ್ಮಾಯಿಲ್ ತಮಟಗಾರ ನಡುವೆ ಟಿಕೆಟ್ಗಾಗಿ ಪೈಪೋಟಿ ಇದೆ. ಜೆ ಡಿ ಎಸ್ನಿಂದ ಮಂಜುನಾಥ್ ಹಗೆದಾರ್ ಬಹುತೇಕ ಫೈನಲ್, ಅವರೇ ಕಣಕ್ಕಿಳಿತಾರಂತೆ. ಸದ್ಯಕ್ಕೆ ಈ ರೀತಿಯಲ್ಲಿದೆ ಇಲ್ಲಿನ ಪೊಲಿಟಿಕಲ್ ಸ್ಟ್ಯಾಂಡಿಂಗ್ಸ್, ಪೊಲಿಟಿಕಲ್ ಟ್ರೆಂಡ್. ಸ್ಟ್ರೈಕ್ ರೇಟ್ ಕಡೆ ಗಮನ ಹರಿಸೋಣ. ಬಿಜೆಪಿ 50%, 4946 ಮತಗಳು ಚಲಾವಣೆಯಾದ ಒಟ್ಟು 9992 ಮತಗಳಲ್ಲಿ. ಕಾಂಗ್ರೆಸ್ಗೆ 39%, 3890 ಮತಗಳು. ಜೆ ಡಿ ಎಸ್ 9%, 925 ಮತಗಳು. ಇನ್ನು ಇತರೆ 233 ಮತಗಳು, 2% ಮತ ಚಲಾವಣೆಯಾಗಿದೆ. ಇದು ಧಾರವಾಡ ಗ್ರಾಮಾಂತರ ಕ್ಷೇತ್ರದ ಸದ್ಯದ ಎಲೆಕ್ಷನ್ ಟ್ರೆಂಡ್. ಈ ಕ್ಷೇತ್ರದಲ್ಲಿ ಈಗ ಚುನಾವಣೆ ನಡೆದರೆ ಬಿಜೆಪಿ ಗೆಲ್ಲುತ್ತೆ ಅಂತ ಹೇಳ್ತಾ ಇದೆ. ಕಮಲ ಅರಳುವ ಸೂಚನೆಗಳು ಲಭಿಸ್ತಾ ಇದೆ. ಕಾಂಗ್ರೆಸ್ ಅಷ್ಟೇ ಪ್ರಬಲ ಪೈಪೋಟಿಯನ್ನು ಕೊಡ್ತಾ ಇದೆ. ಇನ್ನು ಟಿಕೆಟ್ ಯಾರಿಗೆ ಅನ್ನೋದ್ರ ಮೇಲೆ ಇಲ್ಲಿನ ಸೋಲು ಗೆಲುವು ನಿರ್ಧಾರ ಆಗಬೇಕಿದೆ. ಇವಿಷ್ಟು ಈ ಕ್ಷಣದ ಪ್ರಮುಖ ಸುದ್ದಿಗಳು. ನೋಡ್ತಾ ಇರಿ ಪವರ್ ಟಿವಿ, ಇದು ನಿಮ್ಮ ಶಕ್ತಿ. ಫ್ರೀಡಮ್ ಆಪಲ್ ಕಲ್ತು ಮೀನ್ ಸಾಕಣೆ ಮಾಡ್ತಿದ್ದೀರಾ? ಹಾಗಾದ್ರೆ ನಿಮ್ಮ ಮೀನುಗಳನ್ನ 1 ಕೋಟಿಗೂ ಹೆಚ್ಚು ಫ್ರೀಡಮ್ ಆಪ್ ಬಳಕೆದಾರರಿಗೆ ಯಾವುದೇ ಖರ್ಚಿಲ್ಲದೆ ಮಾರಾಟ ಮಾಡಿ.